ನಮ್ಮ ಈ ಒಂದು ಇಡೀ ಸಂಚಿಕೆಯಲ್ಲಿ ಪ್ರತಿಭಾ ದೋಣಿ ಅನ್ನುವಂತಹ ಟ್ಯಾಲೆಂಟ್ ಬೋಟ್ ಅನ್ನುವಂತಹ ಈ ವೇದಿಕೆಯನ್ನ ಸೃಷ್ಟಿ ಮಾಡಿರುವಂತಹ ತಂಡದವರಿಗೆ ಮೊದಲು ನಾನು ಕೋಟಿ ಕೋಟಿ ಧನ್ಯವಾದಗಳನ್ನು ಹೇಳ್ತೇನೆ. ಇಷ್ಟೊಂದು ಯುವ ಮನಸ್ಸುಗಳನ್ನ ಒಂದ್ ಕಡೆ ಸೆರೆ ಇಟ್ಟು ಎಲ್ಲರಿಗೂ ಕೂಡ ಅವರ ಪ್ರತಿಭೆಯನ್ನ ತೋರ್ಪಡಿಸುವುದಕ್ಕೆ ಒಂದು ವೇದಿಕೆ ಅವಶ್ಯಕತೆ ಇರುತ್ತೆ. ಆ ಅವಶ್ಯಕತೆಯನ್ನ, ಆ ಅವಕಾಶವನ್ನ ಒದಗಿಸಿಕೊಟ್ಟಿರುವಂತಹ ತಂಡದವರಿಗೆ ಧನ್ಯವಾದಗಳು. ಇವತ್ತು ಕನ್ನಡ ರಾಜ್ಯೋತ್ಸವದ ಒಂದು ಸಲುವಾಗಿ ಈ ವೇದಿಕೆ ನೀಡಿದ್ದು ತುಂಬಾ ಖುಷಿಯಾಗಿದ್ದು, ಮೊದಲಿಗೆ ನಮ್ಮ ಕನ್ನಡ ಭಾಷೆ ಬಗ್ಗೆ ಎಲ್ಲರೂ ಗೊತ್ತಿರುತ್ತೆ ಹಾಗೂ ತಿಳ್ಕೊಳ್ಳಬೇಕು. ಯಾಕಪ್ಪ ಅಂತ ಹೇಳಿದ್ರೆ ನಮ್ಮ ಕನ್ನಡ ಭಾಷೆಗೆ ಸುಮಾರು 2000 ವರ್ಷಕ್ಕೂ ಹೆಚ್ಚಿನ ಇತಿಹಾಸ ಇದೆ. 8 ಜ್ಞಾನಪೀಠ ಪ್ರಶಸ್ತಿ ನಮ್ಮ ಕನ್ನಡಮ್ಮನ ಮಡಿದಲ್ಲಿ ಇವೆ ಹಾಗೂ ಅನೇಕ ವೀರ ಶೂರರಿಗೆ, ನಾಯಕರಿಗೆ, ಕವಿ ಪುಂಗರವರಿಗೆ ಒಂದು ಜನ್ಮಸ್ಥಳ ನನ್ನ ಕನ್ನಡ ನಾಡು. ನನಗೆ ಯಾವಾಗಲೂ ಸದಾ GP ರಾಜರತ್ನಂ ಅವರ ಸಾಲುಗಳು ಬಹಳ ಇಷ್ಟ ಆಗುತ್ತೆ ಮನಸ್ಸಿಗೆ. ಅವರು ಹೇಳ್ತಾರೆ ತಮ್ಮ ಕವಿತೆಯ ಸಾಲುಗಳಲ್ಲಿ ಹೀಗೆ: ನರ್ಕ ಕಿಳಿಸಿ ನಾನೇ ಸೀಳಿಸಿ ಬಾಯ್ ಹೋದಾಕುದ್ರೂ ಮೂಗ ಕನ್ನಡ ಪದವಾಡ್ತೀನಿ ನನ್ನ ಮನಸ್ಸಲ್ಲಿ ಕಾಣೆ ಅಂತ ಹೇಳಿ ಬರೀತಾರೆ. ಅಂತಹ ಅಭಿಮಾನವನ್ನ ಹೊಂದಿರುವ ಪುಣ್ಯ ನೆಲದಲ್ಲಿ ಜನಿಸಿರುವಂತಹ ನಾವೇ ಧನ್ಯರು ಅಂತ ಹೇಳ್ತಾ ನಾನು 3 ಕವನಗಳನ್ನ ನಿಮ್ಮ ಮುಂದೆ ಪ್ರಸ್ತುತ ಮಾಡೋದಕ್ಕೆ ಇಷ್ಟಪಡ್ತೇನೆ. ಅದರಲ್ಲಿ ಮೊದಲಿಗೆ ನನ್ನ ತಾಯಿ ಭಾಷೆ ಕನ್ನಡವನ್ನ ಕುರಿತದ್ದು ಹಾಗೂ ನನ್ನ ಈ ತಾಯ್ನೆಲಕ್ಕೆ ತಂದಂತಹ ನನ್ನ ತಾಯಿಯನ್ನ ಕುರಿತದ್ದು 2ನೇ ಕವಿತೆ. 3ನೇದಾಗಿ ನಾನು ಹೆಣ್ಣಾಗಿ ಹುಟ್ಟಿ ಹೆಣ್ಣಿನ ಶ್ರೇಷ್ಠತೆಯನ್ನ ಹೇಳೋದಕ್ಕೆ 3ನೇ ಕವನವನ್ನ ಹೇಳ್ತೇನೆ. ಅದರಲ್ಲಿ ನನ್ನ ಚೊಚ್ಚಲ ಕವನ ಸಂಕಲನವಾದಂತಹ ಭಾವದ ಅಲೆಗಳು ಪುಸ್ತಕದಲ್ಲಿ ನಾನು ಬರೆದಿರುವಂತಹ 3 ಕವಿತೆಗಳನ್ನ ಈಗ ಪ್ರಸ್ತುತಪಡಿಸ್ತೇನೆ. ಅದರಲ್ಲಿ ಮೊದಲಿಗೆ ಕವಿತೆಯ ಶೀರ್ಷಿಕೆ ಕನ್ನಡ. ಕನ್ನಡ ಬರೀ ಭಾಷೆಯಲ್ಲ, ಕನ್ನಡ ಕನ್ನಡಿಗರ ಭಾವನೆ. ಕನ್ನಡ ಬರೀ ಭಾಷೆಯಲ್ಲ, ಕನ್ನಡ ಕನ್ನಡಿಗರ ಭಾವನೆ. ಕನ್ನಡ ಕೇವಲ ನುಡಿಯಲ್ಲ, ಕನ್ನಡ ಕನ್ನಡಿಗರ ಹೃದಯ ಬಡಿತವೆ. ಕನ್ನಡ ಕೇವಲ ನುಡಿಯಲ್ಲ, ಕನ್ನಡ ಕನ್ನಡಿಗರ ಹೃದಯ ಬಡಿತವೆ. ಕನ್ನಡವೆಂದರೆ ಮೂಗು ಮುರಿಯುವವರಿಗೆ ಏನು ಗೊತ್ತು, ನಮ್ಮ ಕನ್ನಡದ ಗತ್ತು. ಕನ್ನಡವೆಂದರೆ ಮೂಗು ಮುರಿಯುವವರಿಗೆ ಏನು ಗೊತ್ತು, ನಮ್ಮ ಕನ್ನಡದ ಗತ್ತು. ಕನ್ನಡ ಸಂಗೀತ ಸಾಹಿತ್ಯ ಕಲೆಯಲ್ಲಿ, ವೀರ ಶೂರತೆಯಲ್ಲಿ, ಕರುಣೆ ಮಾನವೀಯತೆಯಲ್ಲಿ ಶ್ರೀಮಂತ ಧೀಮಂತ ನುಡಿನಾಡು ನನ್ನ ಕನ್ನಡ ನುಡಿ, ನನ್ನ ಕನ್ನಡ ನಾಡು. ನನ್ನ ಕನ್ನಡ ನುಡಿ, ನನ್ನ ಕನ್ನಡ ನಾಡು. ಕನ್ನಡ ಪರಿಭಾಷೆಯಲ್ಲ, ಕನ್ನಡ ಕನ್ನಡಿಗರ ಜೀವವು. ಕನ್ನಡ ಕೇವಲ ನುಡಿಯಲ್ಲ, ಕನ್ನಡ ಕನ್ನಡಿಗರ ಜೀವನವು. ನನ್ನ ಕನ್ನಡ ನನ್ನ ಹೆಮ್ಮೆ, ನನ್ನ ಕನ್ನಡ ನನ್ನ ಹೆಮ್ಮೆ. ಕವನ ನನ್ನ ಈ ತಾಯ್ನಾಡಿಗೆ ತಂದಂತಹ ನನ್ನ ತಾಯಿಯನ್ನ ಕುರಿತದ್ದು. ಕವನದ ಶೀರ್ಷಿಕೆ ತಾಯಿ. ಕಣ್ಣು ಕಣ್ಣು ತೆರೆಯುತ್ತಲೇನೆ ಕಂಡ ಪ್ರೀತಿ ನೀನಲ್ಲವೇ. ಕಣ್ಣು ಕಣ್ಣು ತೆರೆಯುತ್ತಲೇನೆ ಕಂಡ ಪ್ರೀತಿ ನೀನಲ್ಲವೇ. ಅಮ್ಮ ಅಮ್ಮ ಎಂದಾಗಲೆಲ್ಲ ನೀನೇ ಬಾನು, ನೀನೇ ಇದರೆ. ನೋವಾದರೂ ನಾ ಹೇಳದೇನೆ ನೀನಾಗೆ ಅರಿವ ನನ್ನ ದೇವತೆ, ನೀನಾಗೆ ಅರಿವ ನನ್ನ ದೇವತೆ. ನಾನೊಮ್ಮೆ ನಗಲು ಉಲ್ಲಾಸ ನಿನದು, ನಾನೊಮ್ಮೆ ನಗಲು ಉಲ್ಲಾಸ ನಿನದು. ವಾತ್ಸಲ್ಯ ಕಡಲು ತಾಯಿ ನೀನು. ನಾನೊಮ್ಮೆ ಅಳಲು ನೋವೆಲ್ಲ ನಿನದು, ಕಾರುಣ್ಯ ಮುಗಿಲು ತಾಯಿ ನೀನು. ನಗುವ ತುಟಿಗೆ ನೀನೇ ಜನ್ಮ, ಮಾತು ಕಲಿಸೋ ಅಮ್ಮ. ನಗುವ ತುಟಿಗೆ ನೀನೇ ಜನ್ಮ, ಮಾತು ಕಲಿಸೋ ಅಮ್ಮ. ಜೀವ ಜೀವ ಜೀವಾನಿ ನೀನು, ಕಾಣೋ ದೈವ ನೀನೊಬ್ಬಳೆ. ಜೀವ ಜೀವ ಜೀವಾನಿ ನೀನು, ಕಾಣೋ ದೈವ ನೀನೊಬ್ಬಳೆ. ಎಲ್ಲ ಎಲ್ಲ ಜನ್ಮ, ಇನ್ನೆಲ್ಲ ಜನ್ಮ ನೀನೇ ತಾಯಿ ನಂಗಾಸರೆ. ನೋವಾದರೂ ನಾ ಹೇಳದೇನೆ ನೀನಾಗೆ ಅರಿವ ನನ್ನ ದೇವತೆ, ನೀನಾಗೆ ಅರಿವ ನನ್ನ ದೇವತೆ. ನನ್ನ ಕೊನೆಯ ಕವನ ಹೆಣ್ಣನ್ನ ಕುರಿತದ್ದು. ಕವನದ ಶೀರ್ಷಿಕೆ ಹೆಣ್ಣು. ಹೆಣ್ಣು ಹೆಣ್ಣು ಪ್ರಕೃತಿಯ ಸೊಬಗು, ಬಾಳ ಜೀವನದ ಮೆರುಗು. ಹೆಣ್ಣು ಪ್ರಕೃತಿಯ ಸೊಬಗು, ಬಾಳ ಜೀವನದ ಮೆರುಗು. ಹೆಣ್ಣು ಸೌಂದರ್ಯದ ಚಿಲುಮೆ, ಮನದಾಳದ
ಒಲುಮೆ. ಹೆಣ್ಣು ಸೌಂದರ್ಯದ ಚಿಲುಮೆ, ಮನದಾಳದ ಒಲುಮೆ. ಪ್ರೀತಿ ಸ್ನೇಹದ ಆಗರ, ಮಮತೆ ಕರುಣೆಯ ಸಾಗರ. ಪ್ರೀತಿ ಸ್ನೇಹದ ಆಗರ, ಮಮತೆ ಕರುಣೆಯ ಸಾಗರ. ಹೆಣ್ಣು ಸೋತ ಹೃದಯಗಳಿಗೆ ಶಕ್ತಿ, ಧೈರ್ಯವೇ ಅವಳ ಯುಕ್ತಿ. ಹೆಣ್ಣು ಸೋತ ಹೃದಯಗಳಿಗೆ ಶಕ್ತಿ, ಧೈರ್ಯವೇ ಅವಳ ಯುಕ್ತಿ. ಸಂಸ್ಕಾರದ ಪ್ರತೀಕ ಹೆಣ್ಣು, ಸಂಸ್ಕೃತಿಗೆ ಪ್ರೇರಕ ಹೆಣ್ಣು. ಸಂಸ್ಕಾರದ ಪ್ರತೀಕ ಹೆಣ್ಣು, ಸಂಸ್ಕೃತಿಗೆ ಪ್ರೇರಕ ಹೆಣ್ಣು. ಇಂತಹ ಹೆಣ್ಣಿನ ಮೇಲೆ ಬೇಡ ಕೀಳಿರಿಮೆ, ನೀಡಿ ಗೌರವ ಹಂಚಿ ಪ್ರೀತಿಯ. ಮೋಸ ಸುಳ್ಳು ವಂಚನೆ ಶೋಷಣೆಯ ಬಿಡಿ, ಪ್ರೀತಿ ಗೌರವ ನೀಡಿ, ಪ್ರೀತಿ ಗೌರವ ನೀಡಿ. ಪ್ರತಿ ಬಾರಿ ಅತ್ಯಾಚಾರ ಆದಾಗಲೂ ಮೇಣದ ಬತ್ತಿ ಸುಡುವಿರಿ ಏಕೆ? ಪ್ರತಿ ಬಾರಿ ಅತ್ಯಾಚಾರ ಆದಾಗಲೂ ಮೇಣದ ಬತ್ತಿ ಸುಡುವಿರಿ ಏಕೆ? ಒಮ್ಮೆ ಅತ್ಯಾಚಾರಗಳನ್ನ ಸುಟ್ಟಿ ನೋಡಿ, ಎಲ್ಲವೂ ಬದಲಾದೀತು ನೋಡಿ. ಒಮ್ಮೆ ಅತ್ಯಾಚಾರಿಗಳನ್ನ ಸುಟ್ಟು ನೋಡಿ, ಎಲ್ಲವೂ ಬದಲಾಯಿತು ನೋಡಿ. ಹೆಣ್ಣು ತಾಳ್ಮೆಯ ಜ್ಯೋತಿ. ಹೆಣ್ಣು ತಾಳ್ಮೆಯ ಜ್ಯೋತಿ, ಸಹನೆಯ ಒಡತಿ. ಹೆಣ್ಣು ತಾಳ್ಮೆಯ ಜ್ಯೋತಿ, ಸಹನೆಯ ಒಡತಿ. ಇಷ್ಟೊತ್ತು ನನ್ನ ಈ 3 ವಿಭಿನ್ನ ವಿಷಯಗಳನ್ನ ಒಳಗೊಂಡಂತಹ ಕವಿತೆಗಳನ್ನ ವಾಚಿಸೋದಕ್ಕೆ ನನಗೆ ಅವಕಾಶ ಕೊಟ್ಟಂತಹ ಪ್ರತಿಭಾ ಧೋನಿ ತಂಡದವರಿಗೆ ಮತ್ತೊಮ್ಮೆ ನನ್ನ ವಂದನೆಗಳನ್ನ ತಿಳಿಸ್ತಾ ಇದ್ದೇನೆ. ಮೊದಲಿಗೆ ಸಿರಿಗನ್ನಡಂ ಬಾಳ್ಗೆ, ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ ಅಂತ ಹೇಳ್ತಾ ನನ್ನ ಕೊನೆ ಮಾತು ಏನಾಗಿರುತ್ತೆ ಅಂತ ಹೇಳಿದ್ರೆ, ಕನ್ನಡವನ್ನ ಉಳಿಸಿ ಬೆಳೆಸಿ, ಕನ್ನಡವನ್ನ ಉಳಿಸಿ ಬೆಳೆಸಿ